ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಎಲ್ಲರಿಗೂ ನಮಸ್ಕಾರ. ಇವಾಗ ಫ್ರೆಶ್ ಕೇಸ್ ಬಂದಿದೆ. ಏವಿಯನ್ ಬೋನ್ ಹಿಪ್ ಬೋನ್ ಜಾಯಿಂಟ್ನಲ್ಲಿ ಪ್ರಾಬ್ಲಮ್ ಆಗಿ ರಿಪ್ಲೇಸ್ ಮಾಡಬೇಕಂತೆ. ಮತ್ತೆ ಕೇಳೋಣ ಇವ್ರಿಗೆ ಏನೇನಿದೆ ಅಂತ. ನಮಸ್ಕಾರಮ್ಮ. ನಮಸ್ಕಾರ ಸರ್. ಎಲ್ಲಿಂದಮ್ಮ? ನಾವು ಬಾಗಲಕೋಟೆ ಬಂದಿದ್ದೀವಿ. ಬಾಗಲಕೋಟೆ ಜಿಲ್ಲೆ ಅಂತ. ಓಕೆ. ನಾವು ತುಂಬಾ ಕಡೆ ಎಲ್ಲ 1 ವರ್ಷ ಆಯ್ತು ಎಲ್ಲ ಕಡೆ ತೋರಿಸ್ತಾ ಇದ್ದೀವಿ. ಏನು ಕಮ್ಮಿ ಅನಿಸ್ತಾ ಇಲ್ಲ. ಒಂದ್ ಕಡೆ ತೋರಿಸಿದ್ರೆ ಅವ್ರು ಹಿಪ್ ಜಾಯಿಂಟ್ ಒಳಗಡೆ ಪೇನ್ ಆಪರೇಷನ್ ಮಾಡಿಸ್ಬೇಕಂದ್ರೆ ಅದೇನೋ ತೆಗೆದು ಹಾಕ್ಬೇಕತ್ತೆ. ಮತ್ತ ಆಮೇಲೆ 15 ವರ್ಷ ಬಿಟ್ಟು ಮತ್ತೆ ರಿಪೀಟ್ ಮಾಡ್ಬೇಕು ಅಂತ ಹೇಳಿದ್ರು. ನಾವ್ ಅಲ್ಲಿ ತೋರ್ಸಲಾರ್ದ ವಾಪಸ್ ಇಲ್ಲಿ ಬಂದೆ. ನಾವು ಇಲ್ಲಿ ನಿಮ್ದು ಫೇಸ್ಬುಕ್ ಅಲ್ಲಿ ನೋಡಿದ್ದೇವೆ, ಅದಕ್ಕೋಸ್ಕರ ನಾವ್ ಇಲ್ಲಿ ಬಂದೇವಿ. ಓಕೆ ಅಮ್ಮ. ಇಲ್ಲಿ ಇವಾಗ ನಾವು ಹೇಳಿದೀವಿ ಇವ್ರಿಗೆ ಹೆಂಗಂದ್ರೆ ಮೇನ್ ಆಗಿ ಹಿಪ್ ಜಾಯಿಂಟ್ ನೋಡಿ, ಹಿಪ್ ಜಾಯಿಂಟ್ ಇರ್ತದೆ, ಈ ತರ ನರ್ವ್ ಸಿಸ್ಟಮ್ ಇರ್ತದೆ ಹಿಪ್ ಜಾಯಿಂಟ್ ನಲ್ಲಿ. ಆ ನರ್ವ್ಸ್ ನಲ್ಲಿ ಎಲ್ಲ ಬ್ಲಾಕೇಜ್ ಆಗಿ ಬ್ಲಡ್ ಹೋಗಲ್ಲ ಬೋನ್ಗೆ. ಓಕೆ, ಅದರಿಂದ ಏನಾಗತ್ತೆ ಅಂದ್ರೆ ಇದು ಬೋನ್ ಡೆನ್ಸಿಟಿ ಇದೆಯಲ್ಲ ಎಲ್ಲ ಹೋಗ್ಬಿಡ್ತದೆ. ಡೆನ್ಸಿಟಿ ಇರಲ್ಲ, ಶಕ್ತಿ ಇರಲ್ಲ ಬೋನ್ ನಲ್ಲಿ. ಅದರಿಂದ ನಿಮ್ಗೆ ಅದು ಪ್ರಾಬ್ಲಮ್ ಆಗುತ್ತೆ. ನಾವೇನ್ ಮಾಡ್ತೀನಿ ಅಂದ್ರೆ ಇದೆಲ್ಲ ಬ್ಲಾಕೇಜಸ್ ರಿಲೀಸ್ ಮಾಡ್ತೀವಿ ನರ್ವ್ ಸಿಸ್ಟಮ್ದು ಮಾಡಿ, ಅದು ಪೂರ್ತಿ ಕ್ಯಾಲ್ಸಿಯಂ ಮತ್ತೆ ಇದಾಗತ್ತೆ. ಮತ್ತೆ ನಿಮ್ಗೆ ಬೋನ್ ಡೆನ್ಸಿಟಿ ನಾರ್ಮಲ್ ಆಗೇ ಬಂದ್ಬಿಡ್ತದೆ. ಓಕೆ, ಈ ರೀತಿ ಪ್ರಾಬ್ಲಮ್ಸ್ ಇರೋದವರು ಎಲ್ಲ ನಮ್ಮ AES ಹೆಲ್ತ್ ಸೆಂಟರ್ಗೆ ಕಾಂಟ್ಯಾಕ್ಟ್ ಮಾಡಿ ನಂಬರ್ಗೆ. ಮತ್ತೆ ಕೆಳಗಡೆ ಸ್ಕಿನ್ನಲ್ಲಿ ನಮ್ಮ ನಂಬರ್ ಇದೆ ಬರ್ತದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ನಮ್ಮ ವಿಡಿಯೋಸ್ ಲೈಕ್ ಮಾಡಿ, ಮತ್ತೆ ಎಲ್ಲರಿಗೂ ಶೇರ್ ಮಾಡಿ. ಯಾಕಂದ್ರೆ ನೀವು ಒಂದು ಶೇರ್ ಸ್ವಲ್ಪ ಜನಗೆ ಈ ರೀತಿ ಪ್ರಾಬ್ಲಮ್ಸ್ ಅವ್ರಿಗೆ ಒಳ್ಳೇದಾಗತ್ತೆ. ನಿಮ್ಮ ಒಂದು ಶೇರ್ಗೆ ಏನು ದುಡ್ಡೇನಿಲ್ಲ, ಬಟ್ ಜನಗೆ ಒಳ್ಳೇದಾಗತ್ತೆ. ಪ್ಲೀಸ್ ಒಂದು ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಥ್ಯಾಂಕ್ ಯು.